ಹುಲಿ ಬಂತು, ಹುಲಿ ಬಂತು. ಇದು ಸಣ್ಣ ಬಾಲಕ ಗೋಪಿಯ ಕತೆ. ಆತನ ತಂದೆಯ ಜೊತೆ ಸಣ್ಣ ಹಳ್ಳಿಯಲ್ಲಿ ಜೀವಿಸುತ್ತಿದ್ದ. ಗೋಪಿ ಮತ್ತು ಆತನ ತಂದೆ ಇಬ್ಬರು ದನಗಾಯಿಗಳು. ತಮ್ಮ ಜೀವನವನ್ನು ದನಕರಗಳನ್ನು ಮೇಯಿಸಿ ಸಾಗಿಸುತ್ತಿದ್ದರು. ಆದರೆ ಗೋಪಿ ಬಾಳ ತುಂಟನಿದ್ದ. ನಿತ್ಯವೂ ಹೊಸ ಸಣ್ಣ ತುಂಟತನದಿಂದ ಕೂಡಿತ್ತು. ನಾನಿವತ್ತು ಏನ್ ಮಾಡ್ಲಿ? ಯಾರಿಗೆ ಕುಚೇಷ್ಟಿ ಮಾಡ್ಲಿ? ಯೋಚಿಸು ಗೋಪಿ, ಯೋಚಿಸು. ಏನಾದ್ರೂ ಮಾಡ್ಲೇಬೇಕಲ್ಲ. ಇವತ್ತು ಮಜಾ ಬರ್ತಾ ಇಲ್ಲ. ಏನಾದ್ರೂ ಯೋಚಿಸು ಗೋಪಿ, ಬುದ್ಧಿಯನ್ನ ಓಡಿಸು ಸ್ವಲ್ಪ. ಆಗ ತಾನೇ ಗೋಪಿ ಅಪ್ಪ ನೋಡಲು ಬರುತ್ತಾನೆ. ಆತನಿಗೆ ಆಶ್ಚರ್ಯವಾಯಿತು. ಗೋಪಿ, ಏನಾಯ್ತು? ಯಾಕಿಲ್ಲಿದ್ದೀಯಾ? ಏನೂ ಇಲ್ಲ ಅಪ್ಪ, ನಾನು ಏನೋ ಯೋಚನೆ ಮಾಡ್ತಿದ್ದೆ. ಸರಿ ಗೋಪಿ, ಒಂದ್ ಕೆಲ್ಸ ಮಾಡು. ಇವತ್ತು ನನ್ಗೆ ಆರಾಮಿಲ್ಲ. ನೀನು ಆಕಳುಗಳನ್ನ ಮೇಯಿಸ್ಕೊಂಡ್ ಬರೋದಕ್ಕೆ ಅಡವಿಯ ಸಮೀಪ ಹುಲ್ಲುಗಾವಲಿದೆಯಲ್ಲ, ಅಲ್ಲಿಗೆ ಹೊಡ್ಕೊಂಡೋಗು. ಸರಿಯಪ್ಪ, ನಾವ್ ಹೊಡ್ಕೊಂಡು ಹೋಗ್ತೀನಿ. ಹಾ, ಕೇಳಿಲ್ಲಿ, ನೀನು ಅವುಗಳನ್ನು ಸರಿಯಾಗಿ ನೋಡ್ತಿರ್ಬೇಕು. ಇಲ್ಲ ಅಂದ್ರೆ ಹುಲಿ ಬಂದು ನಮ್ಮ ಎಲ್ಲಾ ಆಕಳುಗಳನ್ನ ತಿಂದು ಬಿಡ್ತೈತಿ. ಅಪ್ಪ, ನಾನ್ ನೋಡ್ಕೊಳ್ತೀನಪ್ಪ, ನೀ ಏನು ಚಿಂತಿಸಬೇಡ. ಸರಿ ಗೋಪಿ, ನಾನೀಗ್ಲೇ ಹೋಗ್ಬೇಕು. ಈಗಾಗ್ಲೇ ಆಕಳ ಮೇಯಿಸ್ಕೊಂಡ್ ಬರೋಕೆ ಹೊತ್ತಾತು. ಗೋಪಿ ಬಾಳ ತುಂಟನಿದ್ದ. ತಂದೆಗೆ ಎಂದು ಏನು ಅಂದವನಲ್ಲ. ತಂದೆಯ ಹೇಳಿಕೆಯಂತೆ ಆಕಳುಗಳ ಕಣ್ಣಿಯನ್ನು ಬಿಚ್ಚಿ ಸಮೀಪದ ಅಡವಿಗೆ ಮೇಯಿಸಿಕೊಂಡು ಬರಲು ಹೋದ. ಒಂದು ಕೈಯಲ್ಲಿ ಬಡಿಗೆಯನ್ನು ಹಿಡಿದಿದ್ದ, ಇನ್ನೊಂದರಲ್ಲಿ ಕವಣೆ ಇತ್ತು. ಬೇಗನೆ ಗೋಪಿ ತನ್ನೆಲ್ಲ ಆಕಳುಗಳೊಂದಿಗೆ ಅಡವಿಯ ಸಮೀಪದ ಬಯಲು ಮುಟ್ಟಿದ. ನಡುವೆ ಒಂದು ದೊಡ್ಡ ಗಿಡವನ್ನು ನೋಡಿದ. ಗೋಪಿ ಹುಷಾರಾಗಿ ಗಿಡವನ್ನು ಹತ್ತಿದ. ಮೇಲೆ ಕುಳಿತುಕೊಂಡ. ತನ್ನ ಕವಣೆಯಿಂದ ಕಲ್ಲುಗಳನ್ನು ಹೊಡೆಯತೊಡಗಿದ ನೆಲಕ್ಕೆ. ಕೂಡಲೇ ಆತನಿಗೆ ಬೇಜಾರಾಯಿತು. ಒಮ್ಮೆಲೆ ಒಂದು ಉಪಾಯ ಒಳೆಯಿತು. ಕುಚೇಷ್ಟೆ ಮಾಡಬೇಕೆನಿಸಿದ್ದು. ಕೂಗಲು ಹತ್ತಿದ. ಅದೇ ಸಮಯಕ್ಕೆ ಅವನಿಗೆ ಒಂದು ಉಪಾಯ ಒಳೆಯಿತು. ಗಿಡದ ಮೇಲೆ ಕುಳಿತುಕೊಂಡು ಕೂಗತೊಡಗಿದ. ಹುಲಿ ಬಂತು, ಹುಲಿ ಬಂತು, ಕಾಪಾಡಿ! ಅದೆಲ್ಲ ನನ್ನ ಆಕಳುಗಳನ್ನ ತಿಂದು ಬಿಡುತ್ತೆ. ಯಾರಾದ್ರೂ ಕಾಪಾಡಿ! ಹುಲಿ ಬಂತು, ಹುಲಿ ಬಂತು, ಇಲ್ಲಿಯೇ ಐತಿ, ಕಾಪಾಡಿ, ಕಾಪಾಡಿ ನನ್ನ! ಹಳ್ಳಿಯವರಿಗೆ ಹುಡುಗನ ಕೂಗು ಕೇಳಿದ ಕೂಡಲೇ ಆಶ್ಚರ್ಯವಾಯಿತು, ಮತ್ತೆ ಹೆದರಿಕೆಯಾಯಿತು. ಕೇಳಿಲ್ಲಿ, ಗೋಪಿ ಅಪಾಯದಲ್ಲಿದ್ದಾನೆ. ಹುಲಿ ಅವನನ್ನ ಕೊಂದು ಬಿಡುತ್ತೆ. ನಾವಲ್ಲಿಗೆ ಈಗ್ಲೇ ಹೋಗ್ಬೇಕು. ಆಹಾ, ಬರ್ರಿ, ಈಗ್ಲೇ ಹೋಗೋಣ. ಅವನ್ನ ಕಾಪಾಡೋಣ. ಆಗ ಹಳ್ಳಿಯವರೆಲ್ಲ ಅಡವಿಯ ಕಡೆಗೆ ಓಡಿದರು. ಕೈಗೆ ಸಿಕ್ಕ ಕೋಲು, ಕುಡುಗೋಲು, ಬರ್ಚಿಗೆ ಎತ್ತಿಕೊಂಡು ಹುಲಿಯನ್ನು ಎದುರಿಸಲು ಹೋದರು. ಕೆಲಸವನ್ನು ಹಾಗೆ ಬಿಟ್ಟು ಹಳ್ಳಿಯವರೆಲ್ಲ ವೇಗವಾಗಿ ಗೋಪಿಯನ್ನು ಉಳಿಸಲು ಓಡಿದರು. ಮುಟ್ಟಿದ ಕೂಡಲೇ ನೋಡ್ತಾರೆ, ಅಲ್ಲಿ ಏನೂ ಇರಲಿಲ್ಲ. ಗೋಪಿ, ಎಲ್ಲೈತಿ ಹುಲಿ? ನಿನ್ಗೇನಾಯ್ತು? ನೀ ಸರಿ ಇದೆಯಲ್ಲ? ಏ ಗೋಪಿ, ನೀ ಇಳಿಬೇಡ ಕೆಳಗ, ನಾವೆಲ್ಲ ಇದ್ದೀವಿ. ಗಿಡದಿಂದ ಇಳಿಬೇಡ, ನಾವಿದ್ದೀವಿ ಇಲ್ಲಿ. ಹೇಳ್ತೀವಿ, ನೀ ಸುಮ್ಮನೆ ಇರೋ ಅಲ್ಲೇ. ಹೌದಾ? ಎಲ್ಲೈತೆ ಹುಲಿ? ಎಲ್ಲೈತೆ ಅದು? ಎಲ್ಲೈತೆ? ಎಲ್ಲಿ ಅಂತ ಕಾಕ? ಹುಲಿ ಹುಲಿ ಏನೂ ಇಲ್ಲ ಇಲ್ಲಿ. ಮತ್ತ್ಯಾಕ ಕೂಗ್ತಿದ್ದೆ ನೀನು? ನಿನ್ ಕುಚೇಷ್ಟೆಗೆ ಸ್ವಲ್ಪ ಹಿಡ್ತಾ ಇರ್ಲಿ. ಗೋಪಿ, ಏನು ಕುಚೇಷ್ಟೆ ನಿಂದು? ಮತ್ತೆಂದು ಹೀಗೆ ಮಾಡ್ಬೇಡ ಗೋಪಿ. ಈ ತರದ ಕುಚೇಷ್ಟೆ ಮಾಡ್ಬೇಡ, ಅದು ಸರಿಯಾದದ್ದಲ್ಲ. ನಾವೆಲ್ಲ ಕೆಲಸ ಬಿಟ್ಟು ಇಲ್ಲಿಗೆ ಬಂದ್ವಿ. ನಿಂಗ್ ಗೊತ್ತೈತಿ, ನಿನ್ನ ಕುಚೇಷ್ಟೆ ಹೆಚ್ಚಾಗ್ತಾ ಇದೆ ಗೋಪಿ. ಇವತ್ತಂತೂ ನೀನು ಮಿತಿ ಮೀರಿ ಬಿಟ್ಟೆ. ಇನ್ನು ಮುಂದೆ ನಾವು ನಿನ್ನನ್ನು ಉಳಿಸಲು ಬರೋದೇ ಇಲ್ಲ. ಬೇಜಾರ್ ಯಾಕೆ ಮಾಡ್ಕೊಳ್ತೀಯ ಕಾಕ? ಇಲ್ಲ ಇಲ್ಲ, ಇನ್ಮೇಲೆ ಹಾಗೆ ಮಾಡೋದಿಲ್ಲ. ಗೋಪಿ ಬಹಳ ನಗ್ತಾ ಇದ್ದ. ಹಳ್ಳಿಯವರೆಲ್ಲ ಸಿಟ್ಟಿನಿಂದ ತಿರುಗಿ ಹೋದ್ರು ತಮ್ಮ ಕೆಲಸಕ್ಕೆ. ಆದರೆ ಗೋಪಿಯು ತುಂಬಾ ಆನಂದದಿಂದ ಮಜಾ ಮಾಡ್ತಾ ಇದ್ದ. ಇವತ್ತಂದ್ರೆ ಬಹಳ ಮಜಾ ಆಯ್ತು. ಪಾಪ ಕಾಕ ಎಷ್ಟೊಂದು ಸಿಟ್ಟಿಗೆ ಬಂದಿದ್ದ. ಸ್ವಲ್ಪ ಸಮಯದ ನಂತರ ಹೊತ್ತು ಮುಳುಗಿತು. ಗೋಪಿ ತನ್ನ ದನಗಳೊಂದಿಗೆ ಮನೆಗೆ ಬಂದು ಬಿಟ್ಟ. ಮರುದಿನ ಮತ್ತೆ ದನ ಮೇಯಿಸಲು ಅಡವಿಗೆ ಹೋದ. ಮತ್ತು ಇವತ್ತು ಕೂಡ ಅವನು ಅದೇ ಕುಚೇಷ್ಟೆ ಮಾಡಲು ನಿರ್ಧರಿಸಿದ. ಕಾಪಾಡಿ, ಕಾಪಾಡಿ, ಯಾರಾದ್ರೂ ಕಾಪಾಡಿ! ಹುಲಿ ಬಂತು, ಅದು ನನ್ನ ಎಲ್ಲಾ ದನಗಳನ್ನ ತಿಂದು ಬಿಡುತ್ತೆ.
ಯಾರಾದ್ರೂ ಇದೀರಾ? ಮತ್ತೊಮ್ಮೆ ಊರಿನವರೆಲ್ಲ ಗೋಪಿಯ ಕೂಗನ್ನು ಕೇಳಿಸಿಕೊಂಡರು. ಕುಚೇಷ್ಟೆ ಗೊತ್ತಿರದವರು ಚಿಂತಿಸಿದರು. ಮತ್ತೆ ಅವರೆಲ್ಲ ಅಡವಿಗೆ ಧಾವಿಸಿ ಬಂದರು ಗೋಪಿಯ ನೆರವಿಗೆ. ಅರೇ, ಗೋಪಿ ಅಪಾಯದಲ್ಲಿದ್ದಾನೆ. ಬನ್ನಿ ಹೋಗಿ ಆತನಿಗೆ ಸಹಾಯ ಮಾಡೋಣ. ಹೌದು, ಪಾಪ ಹುಡುಗ. ಆತ ಹೇಗ ಹುಲಿಯನ್ನು ಹೆದರ್ಸ್ತಾನ ಒಬ್ನ. ನಾವೀಗಲೇ ಹೊಲಿಗೆ ಹೋಗ್ಬೇಕು. ಜಲ್ದಿ ಹೋಗೋಣ, ಆತನಿಗೆ ಏನೂ ಆಗಿರ್ಬಾರ್ದು. ನಡೀರಿ ನಡೀರಿ. ಮತ್ತೊಮ್ಮೆ ಆತನ ಮುಗ್ಧತೆಗೆ ಬಲಿಯಾಗ್ತಾರೆ. ಗೋಪಿಯ ಸಹಾಯಕ್ಕೆ ಓಡಿ ಬರ್ತಾರೆ ಹಳ್ಳಿಯವರು. ಅಡವಿಯನ್ನು ಮುಟ್ಟಿದ ಕೂಡಲೇ ನೋಡ್ತಾರೆ, ಗೋಪಿ ಸುರಕ್ಷಿತವಾಗಿ ಗಿಡದ ಮೇಲೆ ಕುಳಿತುಕೊಂಡು ಜೋರಾಗಿ ನಗ್ತಾ ಇದ್ದಾನೆ. ಏನಾಯ್ತು ಕಕ್ಕಿ? ಯಾಕೆ ಇಷ್ಟೊಂದು ಓಡಿ ಬಂದಿ? ಅರೆ, ಇಲ್ಲಂತೂ ಹುಲಿ ಇಲ್ಲ. ಎಲ್ಲೈತು ಹುಲಿ? ಯಾವ್ದೋ ಹುಲಿಗಿಲಿ ಬರ್ಲಿಲ್ಲ. ನಿನಗೆ ಏನಾಗಿದೆ? ಹೀಗ್ಯಾಕ್ ಮಾಡ್ತಿ? ನಿನಗೆ ಯಾವಾಗ ಬುದ್ಧಿ ಬರ್ತಾ? ಇದು ತರವಲ್ಲ ಗೋಪಿ. ನಿನಗಂತೂ ಏನು ಕೆಲಸ ಇಲ್ಲ, ನಮ್ಗೈತಿ. ನೀನ್ ಯಾಕೆ ಎಲ್ರಿಗೂ ಈ ತರ ತೊಂದರೆ ಕೊಡ್ತಾ ಇದ್ದಿ ಗೋಪಿ? ಇದು ಒಳ್ಳೇದಲ್ಲ. ಈ ರೀತಿ ಮಾಡೋದು ಸರಿಯಲ್ಲ ಗೋಪಿ. ನೀನು ನಾವೆಲ್ಲ ಕೆಲಸ ಬಿಟ್ಟು ಇಲ್ಲಿಗೆ ಬರ್ತೀವಿ, ನೀನ್ ಇಲ್ಲಿ ತಮಾಷೆ ಮಾಡ್ತಿದಿ. ಇನ್ಮೇಲೆ ನಾವು ನಿನ್ನ ನೆರವಿಗೆ ಬರೋದಿಲ್ಲ. ಬರೀ ಹೋಗೋಣ. ಹೌದೌದು, ಬರ್ರಿ. ಇನ್ಮೇಲೆ ನಾವು ಬರೋದ್ ಬೇಡ. ಅರೇ ಕಾಕ, ಎಲ್ಲಿಗೆ ಓಡ್ತೀಯಾ? ಹುಲಿ ಓಡ್ಸೋದಿಲ್ಲೇನೋ? ಊರಿನವರು ಗೋಪಿಯ ನಗುವುದನ್ನು ನೋಡಿದ್ರು. ಅವರಿಗೆ ಈಗ ತುಂಬಾ ಸಿಟ್ಟು ಬಂದಿತ್ತು. ಅವರೆಲ್ಲ ಗೋಪಿಗೆ ಬೈದರು ಮತ್ತೆ ಹೊರಟು ಹೋದ್ರು. ಇದು ಗೋಪಿಗೆ ಅಭ್ಯಾಸ ಆಗಿತ್ತು. ಆತ ಹುಲ್ಲು ಮೇಯ್ಸಾಕ ಬಂದಾಗ ಕಾಪಾಡಿ ಎಂದು ಕೂಗ್ತಿದ್ದ. ಊರಿನವರಿಗೆ ಗೋಪಿಯ ಉಪಾಯ ತಿಳಿಯಿತು. ಆದ್ರೂ ಆತನ ನೆರವಿಗೆ ಬರ್ತಾ ಇದ್ರು ದಿನಾಲು. ಆದ್ರೆ ಒಂದು ದಿನ ಗೋಪಿಯ ಅದೃಷ್ಟ ಸರಿ ಇರಲಿಲ್ಲ. ಆತ ದನಗಳನ್ನು ಅಡವಿಗೆ ಒಯ್ದು ಅಲ್ಲಿಗೆ ನಿಜವಾಗಿಯೂ ಹುಲಿಗಳು ಬಂದ್ವು. ಒಂದಲ್ಲ ಅನೇಕ. ಗೋಪಿ ನೆರವಿಗೆ ಕೂಗಿದ, ಕಾಪಾಡಿ ಕಾಪಾಡಿ, ಹುಲಿ ಬಂತು, ಹುಲಿ ಬಂತು, ಯಾರಾದ್ರೂ ಇದ್ದೀರಾ? ಈ ಸಲ ಗೋಪಿಯ ನೆರವಿಗೆ ಯಾರೂ ಬರ್ಲಿಲ್ಲ. ಗೋಪಿ ಗಿಡದ ಮೇಲೆ ಕುಳಿತುಕೊಂಡು ಕೂಗ್ತಾ ಇದ್ದ, ನಾ ಸತ್ಯ ಹೇಳ್ತಾ ಇದ್ದೀನಿ, ನನ್ನ ಮೇಲೆ ನಂಬಿಕೆ ಇಡ್ರಿ. ಕಾಕಾ, ನನ್ನನ್ನ ಕಾಪಾಡು. ಕಕ್ಕಿ, ನನ್ನನ್ನ ಕಾಪಾಡು. ನನ್ನ ಆಕಳನ್ನ ತಿಂತಾ ಇದೆ. ಯಾರಾದ್ರೂ ನನ್ನನ್ನ ಕಾಪಾಡಿ, ಯಾರಾದ್ರೂ ನನ್ನನ್ನ ಕಾಪಾಡಿ, ಕಾಪಾಡಿ. ಪ್ರತಿ ಸಲ ಕೂಗ್ತಾ ಇರ್ತಾನೆ, ಹುಲಿ ಬಂತು ಹುಲಿ ಬಂತು ಅಂತ. ಹುಲಿ ಬರೋದೇ ಇಲ್ಲ ಅಲ್ಲಿಗೆ. ಈ ಸಲ ನಾವು ಅಲ್ಲಿಗೆ ಹೋಗೋದು ಬೇಡ. ಮತ್ತಿನ್ನೇನು, ನಾವು ಹೋಗೋದು ಬೇಡ. ಪ್ರತಿ ಸಲ ಹೀಗೆ ಸುಳ್ಳು ಹೇಳ್ತಿರ್ತಾನೆ. ಚೇಷ್ಟೆ ಮಾಡ್ತಾನೆ ಆತ. ಯಾರು ಹೋಗ್ಬಾರ್ದು ಅಲ್ಲಿಗೆ. ಇಲ್ಲ, ಹೋಗೋದು ಬೇಡ. ಗೆಳೆಯರೇ, ನೀವು ನಿಮ್ ಕೆಲಸ ಮಾಡಿ, ಆತನ ಕಡೆ ಲಕ್ಷ್ಯ ಕೊಡೋದು ಬೇಡ. ಗೋಪಿ ಕೂಗ್ತಾನೇ ಇದ್ದ ನೆರವಿಗಾಗಿ. ಆದ್ರೆ ಯಾರು ಆತನ ಕೂಗಿಗೆ ಹೋಗೊಡಲಿಲ್ಲ. ಹುಲಿಗಳು ಎಲ್ಲ ಆಕಳುಗಳನ್ನು ಒಂದೊಂದಾಗಿ ತಿಂದು ತೇಗಿದವು. ಗೋಪಿ ಅಲ್ಲಿ ಅಸಹಾಯಕನಾಗಿದ್ದ, ಏನೂ ಮಾಡದವನಾಗಿದ್ದ. ಹತ್ತು ಮತ್ತೆ ತನ್ನೆಲ್ಲ ಆಕಳುಗಳನ್ನು ಕಳೆದುಕೊಂಡು ಬಿಟ್ಟ. ಬೇಗನೆ ಸುದ್ದಿ ಗೋಪಿಯ ತಂದೆಗೆ ಮುಟ್ಟಿತು. ಆತನಿಗೆ ಚಿಂತೆಯಾಯಿತು. ಅಡವಿಗೆ ಓಡೋಡಿ ಬಂದ. ಗೋಪಿ, ನೀನೇನ್ ಮಾಡ್ದೆ? ನಿನಗೆ ಗೊತ್ತಿತ್ತಲ್ಲ, ಈ ಆಕಳುಗಳಿಂದ ಮಾತ್ರ ನಮ್ಮ ಜೀವನಕ್ಕೆ ಆಧಾರ ಇತ್ತು. ಈಗ ನಿನ್ನಿಂದಾಗಿ ನಾವು ಅವನ್ನೂ ಕಳ್ಕೊಂಡ್ವಿ. ನಾವು ಹೇಗೆ ಬದುಕೋದೀಗ? 2 ಹೊತ್ತಿನ ಊಟಕ್ಕೂ ನಮ್ಗೆ ಗತಿ ಇಲ್ದಂಗಾಯ್ತೀಗ. ನಿನ್ನ ಕುಚೇಷ್ಟಕ್ಕೆ ಎಂದೂ ನಾನು ಗಮನ ಕೊಟ್ಟಿರ್ಲಿಲ್ಲ, ಆದ್ರೆ ಇದು ಅತಿ ಆಯ್ತು. ಇದರಿಂದಾಗಿ ನಾನು ನಿನಗೆ ಎಂದೂ ಕ್ಷಮೆ ಮಾಡೋದಿಲ್ಲ. ನನ್ನನ್ನ ಕ್ಷಮಿಸ್ಬಿಡಿಯಪ್ಪ. ನನ್ನಿಂದ ದೊಡ್ಡ ತಪ್ಪಾಯ್ತು. ನಾ ಇನ್ನೆಂದು ಯಾರಿಗೂ ತೊಂದರೆ ಮಾಡೋದಿಲ್ಲ. ನಾನೆಂದು ಸುಳ್ಳು ಹೇಳೋದಿಲ್ಲ. ತಪ್ಪಾಯ್ತು. ನಾ ಮಾಡಿದ ತಪ್ಪನ್ನ ಕ್ಷಮಿಸಿ. ಅಂದ್ರೆ ನೋಡಿದ್ರ ಮಕ್ಳೇ, ಗೋಪಿಯ ಜೊತೆಗೆ ಏನಾಯ್ತು ಅಂತ? ಆತ ಮಾಡಿದ ಕುಚೇಷ್ಟಿಗೆ ಹೇಗೆ ಶಿಕ್ಷೆ ಆಯ್ತು ಅಂತ? ಮತ್ತೆ ಹೇಳಿ, ಈ ಕಥೆಯಿಂದ ನಾವು ಏನ್ ಕಲ್ತ್ಕೊಂಡ್ವಿ ಅಂತ? ಆದ್ರಿಂದ ನಾವು ಎಂದು ಸುಳ್ಳು ಹೇಳ್ಬಾರ್ದು. ಯಾಕೆಂದ್ರೆ ಸುಳ್ಳು ಹೇಳೋದ್ರಿಂದ ನಮ್ಗೆ ನಷ್ಟವಾಗುತ್ತೆ. ಜನರು ಒಂದು ಸಲ ಮಾತ್ರ ನಮ್ಮ ಸುಳ್ಳನ್ನು ನಂಬ್ತಾರೆ,
ಆದ್ರೆ ಮೇಲಿಂದ ಮೇಲೆ ಮಾಡೋದಿಲ್ಲ. ಮತ್ತೆ ಕಷ್ಟಕ್ಕೆ ಸಿಲುಕಿದಾಗ ಯಾರು ಸಹಾಯ ಮಾಡೋದಿಲ್ಲ. ಆದ್ರಿಂದ ನಾವು ಯಾವಾಗ್ಲೂ ಸತ್ಯವನ್ನೇ ಹೇಳ್ಬೇಕು.